ಸಂತೋಷ ಎಂದರೇನು? ಹೊಸ ಜೊತೆ ಶೂಗಳಲ್ಲಿ ಅದನ್ನು ಕಾಣಬಹುದೇ? ವೇಗವಾಗಿ ಹೋಗುವ ಕಾರಲ್ಲಿ ಅದು ಸಿಗುತ್ತದೆಯೇ? ಅಥವಾ ದೊಡ್ಡ ಮನೆಯಿಂದ ಅದು ದೊರೆಯುತ್ತದೆಯೇ? ಅಥವಾ ಈ ಸಂತೋಷ ಅನ್ನೋದು ಬೇರೆಲ್ಲೋ ಅಡಗಿದೆಯಾ? ನೂರಾರು ಸಂಶೋಧನೆಗಳಿಂದ ನಮಗೆ ವೇದ್ಯವಾಗಿರುವಂತಹ ವಿಷಯವೇನೆಂದರೆ, ನಿಸರ್ಗದೊಡನೆ ಕಳೆದ ಸಮಯವು ದೇಹಕ್ಕೆ ಹಾಗೂ ಮನಸ್ಸಿಗೆ ಸಂತಸವನ್ನುಂಟು ಮಾಡುತ್ತದೆ ಎಂಬುದು. ನಿಸರ್ಗದ ಬಗೆಗಿನ ಒಂದು ಡಾಕ್ಯುಮೆಂಟರಿಯನ್ನು ನೋಡಿದರೂ ಅದೇ ಸಂತೋಷ ದೊರಕಲು ಸಾಧ್ಯವೇ ಎಂದು ತಿಳಿಯೋದು ನಮ್ಮ ಉದ್ದೇಶ. ಕಳೆದ ವರ್ಷ ನಾವು ಪ್ರೊಫೆಸರ್ ಡಕಾ ಕೆಲ್ಟನ್ ರವರ ಒಟ್ಟಿಗೆ ಇದೇ ಪ್ರಯತ್ನ ಮಾಡಿದೆವು. ಅವರು ಮಾನವನ ಸೈಕಾಲಜಿ ಹಾಗೂ ಎಮೋಷನ್ ಬಗ್ಗೆ ಅಪ್ರತಿಮರು. ಇವರು ಬರ್ಕ್ಲಿ ಯೂನಿವರ್ಸಿಟಿ ಕ್ಯಾಲಿಫೋರ್ನಿಯಾದಲ್ಲಿ ಪ್ರೊಫೆಸರ್ ಆಗಿದ್ದಾರೆ. ಇವರು 150ಕ್ಕೂ ಹೆಚ್ಚು ವೈಜ್ಞಾನಿಕ ಸಂಶೋಧನೆಗಳ ಆಧಾರದ ಮೇಲೆ ಮನುಷ್ಯನ ಮೇಲೆ ನಿಸರ್ಗದ ಧನಾತ್ಮಕ ಪರಿಣಾಮಗಳ ಬಗ್ಗೆ ಸಂಶೋಧನೆ ಮಾಡಿದ್ದಾರೆ. ಅದೇ ರೀತಿ 6 ದೇಶಗಳ 7,500 ಜನರಲ್ಲಿ ಅವರು ಪ್ಲಾನೆಟ್ ಅರ್ಥ್ನ 2 ವಿಡಿಯೋ ಕ್ಲಿಪ್ ನೋಡುವ ಮುಂಚೆ ಹಾಗೂ ನಂತರದ ಭಾವನೆಗಳ ಬಗ್ಗೆ ಅಭಿಪ್ರಾಯ ಹಂಚಿಕೊಂಡರು. ಈ ದತ್ತಾಂಶವು ಸಂತೋಷ, ತೃಪ್ತಿ, ಸಮಾಧಾನ, ಕುತೂಹಲ ಅಥವಾ ಅಚ್ಚರಿ ಆಶ್ಚರ್ಯಗಳಂತಹ ಭಾವನೆಗಳು ಅತೀವವಾಗಿ ಹೆಚ್ಚಾದ ಬಗ್ಗೆ ತಿಳಿಯಪಡಿಸಿದವು. ಅಂತೆಯೇ ಸುಸ್ತು, ಆಯಾಸ ಹಾಗೂ ಶಕ್ತಿಹೀನತೆಯನ್ನು ಕಮ್ಮಿಯಾಗಿಸಿದವು. ವಿಶೇಷವಾಗಿ ಯುವಜನರಲ್ಲಿ ಒತ್ತಡವನ್ನು ಈ ವಿಡಿಯೋಗಳು ಕಮ್ಮಿ ಮಾಡಿತು. ಈ ಸಂಶೋಧನೆ ಏನು ತಿಳಿಸಿತ್ತು ಅಂದರೆ, ವನ್ಯಜೀವಿಗಳ ಬಗೆಗಿನ ಕಾರ್ಯಕ್ರಮಗಳು ವೀಕ್ಷಕರಲ್ಲಿ ಧನಾತ್ಮಕ ಭಾವನೆಗಳನ್ನು ಸೃಜಿಸುವಿಕೆಗೆ ಕಾರಣವಾಗಿದೆ ಎಂಬುದು. ನನ್ನ ಮನುಷ್ಯನ ಸಂತೋಷದ ಬಗೆಗಿನ ಸಂಶೋಧನೆ ಏನು ಹೇಳುತ್ತೆ ಅಂದರೆ, ಆಶ್ಚರ್ಯ, ಅದ್ಭುತತೆ ಹಾಗೂ ವಿಸ್ಮಯಗಳು ಮನುಷ್ಯನ ಸಂತೋಷದ ಮೂಲ ಅಡಿಗಲ್ಲುಗಳಾಗಿದೆ. ನಿಜವಾದ ಸಂತೋಷವು ಆಳವಾದ ಹಾಗೂ ಕ್ಷಣಿಕವಾದ ಭಾವವಾಗಿದ್ದು ಅದು ನಮ್ಮ ದೇಹಾರೋಗ್ಯ ಹಾಗೂ ಜೀವನವನ್ನು ಧನಾತ್ಮಕವಾಗಿಸುತ್ತೆ ಅಂತೇಳಿ ರಿಸರ್ಚ್ ಮಾಡಿದವರು ಹೇಳಿದರು. ನೀವು ಕೂಡ ನಿಸರ್ಗದ ಅದ್ಭುತ ವಿಡಿಯೋಗಳನ್ನು ನೋಡುವುದರ ಮುಖಾಂತರ ಸಂತೋಷದ ಭಾವನೆಯನ್ನು ಅನುಭವಿಸಬಹುದು. ಈ ಭಾವನೆಗಳು ನಿಮ್ಮನ್ನು ನಿಸರ್ಗದೊಡನೆ ಜೊತೆಗೂಡಿಸುತ್ತದೆ. ಧನ್ಯವಾದಗಳು.